150ನೇ ಬಾಪೂಜಿಯವರ ಜನ್ಮ ದಿನಾಚರಣೆಗೆ ಅಂಗವಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಬೆಳಗಾವಿಗರೇ, ಬೆಳಗಾವಿಯವರಿಗೆ, ಬೆಳಗಾವಿ ಜನತೆಗೆ ಒಂದು ವಿಶೇಷ ಸವಿ ನೆನಪು ಏನಂತಂತಂದರೆ, ಬೆಳಗಾವಿ ಅಧಿವೇಶನದ ಕಾಂಗ್ರೆಸ್ ಅಧಿವೇಶನದ ಮೊದಲ ಬಾರಿಗೆ ಅಧ್ಯಕ್ಷತೆಯನ್ನು ವಹಿಸಿದ್ರು 1924. ಅದರ ಅಂಗವಾಗಿ ಇದೇ ರೈಲ್ವೆ ನಿಲ್ದಾಣದಲ್ಲಿ ಬಂದಿಳಿದು ಇಲ್ಲಿಂದ ಒಂದು ಬೆಳಗಾವಿ ಅಧಿವೇಶನಕ್ಕೆ ಹೋಗ್ತಾರೆ. ಅದರ ಅಂಗವಾಗಿ ಸವಿ ನೆನಪಿಗಾಗಿ ಇಲ್ಲಿ ನಾವು ನೋಡ್ಬೋದು ಗಾಂಧೀಜಿ ಅವರ ಚರ್ಕ, ನೂಲು ತೆಗೆಯುವಂಥ ಚರ್ಕ ಹಾಗೂ ರಾಷ್ಟ್ರದ ಅವರ ಸನ್ಮಾನಿತವಾಗಿ ರಾಷ್ಟ್ರಧ್ವಜ ಹಾಗೂ ಅವರ ನೆನಪಿನಗೋಸ್ಕರವಾಗಿ ಒಂದು ಕೆಲವೊಂದು ಬರಹಗಳನ್ನು ನಾವು ಇಲ್ಲಿ ಬರೆದಿಟ್ಟಿದ್ದೆವು. ಈಗಾಗಲೇ ನಾವು ಈಗ ಈ ಅಧಿವೇಶನದ ಸ್ಥಳಗಳನ್ನು ನಾವು ವೀಕ್ಷಣೆ ಮಾಡೋಣ. ಈಗ ನಾವು ವೀರಸೌಧ ಹತ್ರ ಹೋಗೋಣ, ಬನ್ನಿ ಸ್ನೇಹಿತ. ನಾವು ಇಲ್ಲಿ ಬರೆದಿಟ್ಟಿದ್ದೆವು. ಈಗಾಗಲೇ ನಾವು ಈಗ ಈ ಸ್ವತಂತ್ರ ಸಂಗ್ರಾಮದಲ್ಲಿ ಕರ್ನಾಟಕದ ಸಿಂಹಪಾಲ ಕರ್ನಾಟಕದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಪ್ರಥಮ ಸ್ವಾತಂತ್ರ್ಯ ಹೋರಾಟ ಬೆಳಗಾವಿ, ಕರ್ನಾಟಕದ ಬೆಳಗಾವಿ ನೆಲದಿಂದ ಪ್ರಾರಂಭ. ಇಲ್ಲಿ ನಾವು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಯಲ್ಲಿ ಬಂದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ 39ನೇ ಕಾಂಗ್ರೆಸ್ ಅಧಿವೇಶನ 1924 ಬೆಳಗಾವಿಯಲ್ಲಿ ಜರುಗಿದಿರುವಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರು ಮೊದಲ ಬಾರಿಗೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಅದರ ಅಂಗವಾಗಿ ಈ ಬೆಳಗಾವಿ ನಗರದ ಅದರ ನೆನಪಿಗಾಗಿ ಬೆಳಗಾವಿ ನಗರದ ಜನತೆ ಇದನ್ನು ಒಂದು ಸ್ಮರಣೀಯವಾಗಿ ನೆನಪಿನಲ್ಲಿ ಸದಾ ನೆನಪಿನಲ್ಲಿ ಇಡುವಂಥ ಒಂದು ವ್ಯವಸ್ಥೆ ಬೆಳಗಾವಿ ಜನರದಾಗಿದೆ. ಈಗ ನಾವು ಇಲ್ಲಿ ಈಗ ನಾವು ಇರುವಂಥ ಸ್ಥಳದಲ್ಲಿ ಆಗಿನ 1924 ಏನು ಕಾಂಗ್ರೆಸ್, ಭಾರತೀಯ ಕಾಂಗ್ರೆಸ್ ಪಕ್ಷದ ಒಂದು ಅಧಿವೇಶನ ನಡೆದಿತ್ತು. ಸ್ವತಂತ್ರ ಸಂಗ್ರಾಮದ ಸೇನಾನಿಗಳು, ದೊಡ್ಡ ದೊಡ್ಡಂಥ ನಾಯಕರುಗಳು, ಜವಾಹರ್ಲಾಲ್ ನೆಹರೂ ಇರ್ಬೋದು, ಸುಭಾಷ್ ಚಂದ್ರ ಬೋಸ್, ಅಬ್ದುಲ್ ಗಫರ್ ಖಾನ್, ಸುಭಾಷ್ ಚಂದ್ರ ಬೋಸ್, ಅನೇಕ ಸ್ವತಂತ್ರ ಸೇನಾನಿಗಳು ಇಲ್ಲಿ ಈ ನೆಲದಲ್ಲಿ ಕಾಲಿಟ್ಟು ಓಡಾಡಿ ತಮ್ಮ ಸ್ವತಂತ್ರದ ಪರವಾಗಿ ಹೋರಾಟವನ್ನು ಪ್ರಾರಂಭಿಸಿದರು. ಅದರ ಅಂಗವಾಗಿ ನಾವು ಇಲ್ಲಿ ನೋಡ್ಬೋದು ಆಗಿನ ಈ ಸ್ಥಳ ಒಂದು ರೀತಿಯಿಂದ ಬೇರೆ ಇರ್ಬೋದು. ಈಗ ಇದು ಒಂದು ಸುಂದರವಾದ ಒಂದು ಉದ್ಯಾನವನವಾಗಿ ಪರಿವರ್ತನೆ ಆಗಿದೆ. ಆಗ 30,000 ಜನ ಇರುವಂಥ ಬೆಳಗಾವಿ ನಗರ ಈಗ ಸುಮಾರು 5 ಲಕ್ಷಕ್ಕಿಂತ ಮೇಲ್ಪಟ್ಟಂಥ ಜನಸಂಖ್ಯೆ ನಾವು ಇಲ್ಲಿ ಈಗಾಗಲೇ ಇದ್ರ ನನ್ನ ಪಕ್ಕದಲ್ಲಿ ಇರುವುದಂತ ನೀವು ನೋಡ್ಬೋದು. ಇದು ಕಾಂಗ್ರೆಸ್ ಭಾವಿ ಅಂತ ಕರೆಯಲ್ಪಡುವಂಥ ಬೆಳಗಾವಿಗರಿಗೆ ಮತ್ತು ಇಡೀ ನಮ್ಮ ಏನು ಸ್ವತಂತ್ರ ಹೋರಾಟಗಾರರದಾರ, ಈ ಬೆಳಗಾವಿಯನ್ನು ಗುರುತಿಸುವಂಥದ್ದಾರ. ಇದನ್ನು ಹಿಂದ್ಗಡೆ ಸರ್ದಾರ್ ವಲ್ಲಭಭಾಯ್ ಪಟೇಲ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸರೋಜಿನಿ ನಾಯ್ಡು, ಅಬ್ದುಲ್ ಗಫಾರ್ ಖಾನ್, ಅನೇಕ ಸೇನಾನಿಗಳು, ಈ ಸ್ವತಂತ್ರ ಸೇನಾನಿಗಳು ನಾವು ಅವ್ರ ಹಿಂದ್ಗಡೆ ನಾವು ನೋಡ್ಬೋದು. ಅದರ ಅಂಗರ ಜೊತೆವಾಗಿ ನಾವು ಈಗಾಗಲೇ ಇಲ್ಲಿ ಗಾಂಧೀಜಿ ಅವರ ಛಾಯಾಚಿತ್ರಗಳನ್ನು, ಅವರ ಹಸ್ತಾಕ್ಷರ ಇರುವಂಥ ಚಿತ್ರಗಳನ್ನು ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ನಾವೀಗ ನೋಡ್ಬೋದು ಏನೇನಂತಂದ್ರೆ ಇವಾಗ ಇಲ್ಲಿ ನಾವು ನೋಡ್ಬೋದು 39ನೇ ರಾಷ್ಟ್ರೀಯ ಮಹಾಸಭೆ 1924 ವಿಜಯನಗರ ಅಂತ ಒಂದು ಈ ಸ್ಥಳಕ್ಕೆ ಆಗಿನ ಸೇನಾನಿಗಳ ಹೆಸರಿಟ್ಟಿದ್ರು. ಈ ಸ್ಥಳ ಅದೇ ವಿಜಯನಗರದ ಅಂಗವಾಗಿ ಕರ್ನಾಟಕದ ಹಿಂದೂ ಸಾಮ್ರಾಜ್ಯವನ್ನು ಪ್ರತಿಕೊಳಿಸಿರುವಂಥ ಸಾಂಕೇತಿಕವಾಗಿ ಈ ನಗರಕ್ಕೆ ವಿಜಯನಗರ ಅಂತ ಈ ಸ್ಥಳಕ್ಕನ್ನು ನಾವು ಕರೆದಿದ್ರು. ಈಗಾಗಲೇ ಅದರ ಛಾಯಾಚಿತ್ರಗಳನ್ನು ನಾವು ನೋಡ್ಬೋದು. ಎಷ್ಟು ಅದ್ಧೂರಿಯಾಗಿ ಇದನ್ನು ಈ ಸ್ಥಳದಲ್ಲಿ ನಾವು ಇದನ್ನು ಆಗಿನ ಅಧಿವೇಶನ ಜರುಗಿತ್ತು ಅನ್ನೋದನ್ನ ಈ ಛಾಯಾಚಿತ್ರಗಳನ್ನು ನೋಡ್ಬೋದು. ಇಲ್ಲಿ ಮತ್ತೊಂದು ಮಹತ್ವದ ಒಂದು ಛಾಯಾಚಿತ್ರ ನಾವು ಇಲ್ಲಿ ನೋಡ್ತೀವಿ. ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿರುವಂಥ ಚಿತ್ರ, ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿರುವಂಥ ಚಿತ್ರಗಳು, ಅಧಿವೇಶನದಲ್ಲಿ ಆಗಮಿಸಿದಂಥ ಸೇನಾನಿ ನಾಯಕರುಗಳನ್ನು ನಾವಿಲ್ಲಿ ನಾವು ವಸ್ತು ಮಾಡಿರುವಂಥ 1937 ಏನು ಉಳ್ಕೊಂಡಿದ್ರು 7 ದಿನಗಳ ಕಾಲ ಆ ಜಾಗದಲ್ಲಿ, ಆ ಪುಣ್ಯಭೂಮಿಯಲ್ಲಿ ನಾವು ಅದೇವಿ. ಈಗ ಅದರ ಅಂಗವಾಗಿ ಖಾದಿ ಗ್ರಾಮದ ಉತ್ತೇಜನ ಉತ್ಪಾದನೆ ಮಾಡುತ್ತಿರುವಂಥ ನಮ್ಮ ಖಾದಿ ಗ್ರಾಮದ ಸೇನಾನಿಗಳ ಜೊತೆ ನಾವು ಮಾತಾಡೋಣ.
ಸರ್ ನಮಸ್ಕಾರ. ನಮಸ್ಕಾರ ಸರ್. ಏನು ಮಾಡ್ಕೊತೀನಿ ಈಗ ನೀವು ಈಗ ಖಾದಿ ಗಾಂಧೀಜಿ ಅವ್ರ ನೆನಪುಗಳು ಏನೇನು ಈ ಗ್ರಾಮದಲ್ಲಿದೆ? ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಇಲ್ಲಿ ಬರಲಿಕ್ಕೆ ಕಾರಣ ಅಂದ್ರೆ ದೇಶಭಕ್ತ ಕರ್ನಾಟಕ ಸಿಂಹ ಗಂಗಾಧರರಾವ್ ದೇಶಪಾಂಡೆಯವರು ಹುದಲಿ ಊರಿನವರು. ಇವರು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಖಾದಿ ಕೆಲಸ ಪ್ರಾರಂಭ ಮಾಡಿದರು. ಆಮೇಲೆ 1924 ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಪ್ರಾರಂಭ ಮಾಡಿದರು. ಅಲ್ಲೇ ಇವರು ಸ್ವಾಗತ ಸಮಿತಿಯ ಅಧ್ಯಕ್ಷ ಆಗಿದ್ದರು. ಗಾಂಧೀಜಿಯವರು ಒಮ್ಮೆ ಅಧ್ಯಕ್ಷ ಆಗ್ಯಾರ, ಅದು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ. ನಂತರ ಈ ನಮ್ಮ ದೇಶಭಕ್ತ ಕರ್ನಾಟಕ ಸಿಂಹ ಗಂಗಾಧರ ದೇಶಪಾಂಡೆ ಅವರು ಗ್ರಾಮ ಸ್ವರಾಜ್ಯವನ್ನು ಪುನಃಸ್ಥಾಪನೆ ಸಲುವಾಗಿ ಕೇಂದ್ರ ಸರ್ಕಾರ ಬರೀ ಜಯಂತಿಗಳನ್ನು ವರ್ಷಾರ್ಚತನಿತವಾಗಿ ಆಚರಣೆ ಮಾಡೋದಕ್ಕಿಂತನೂ ಗ್ರಾಮೀಣ ಮಟ್ಟದ ಜೀವನ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆಗೋಸ್ಕರ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಬೇಕಾಗುವುದು.